ಧೈರ್ಯ ಅಂದ್ರೆ ದುಡ್ಕೋದಲ್ಲ, ಬುದ್ಧಿನ ಹತೋಟಿಯಲ್ಲಿ ಇಟ್ಕೊಂಡು ಯೋಚನೆ ಮಾಡ್ಬೇಕು, ಕಾರ್ಯ ಸಾಧನೆಗೆ ತಂತ್ರ ರೂಪಿಸ್ಬೇಕು. ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಳ್ಳೋದು ಅಂದ್ರೆ ಅಷ್ಟು ಸುಲಭ ಅನ್ಕೊಂಡ್ಬಿಟ್ಟಿದ್ಯಾ ನೀನು? ಯಾಕೆ ಸುಲಭ ಅಲ್ಲ, ಅವ್ರೇನ್ ತಂದೆ ತಾಯಿ ಒಪ್ಪಿಗೆನ ಕೇಳ್ತಾರೆ? ರಿಜಿಸ್ಟರ್ ಮಾಡಿಸಿ ಆರ ಹಾಕೊಂಡು ಮನೆಗೆ ಹೋದ್ರೆ ಆಯ್ತು, ಮನೆಗೆ ಹೋದ್ಮೇಲೆ ಅವ್ರ ಕೈಲಿ ಏನು ಮಾಡ್ಕೊಳಕ್ಕಾಗಲ್ಲ. ಅದೆಲ್ಲ ಸಿನಿಮಾದಲ್ಲಿ ಸಾಧ್ಯ, ಆದ್ರೆ ಇದು ನಿಜ ಜೀವನ. ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೋಬೇಕು ಅಂದ್ರೆ ಒಂದ್ ತಿಂಗಳ ಹಿಂದೆನೆ ನೋಟಿಸ್ ಮಾಡ್ತಿರ್ಬೇಕು. ಅಂದ್ರೆ ಒಂದು ತಿಂಗಳು ಕಾಯ್ಬೇಕಾ? ಅಷ್ಟೊತ್ತಿಗೆ ನಿಮ್ಮ ಅಪ್ಪಂಗೆ ವಿಷಯ ಗೊತ್ತಾಗುತ್ತೆ, ಹಗರಣ ಮಾಡ್ತಾರೆ, ನಮ್ಮ ಮನೆಯವ್ರ ಮೇಲೆ ಪ್ರೆಷರ್ ತರ್ತಾರೆ, ಇಲ್ಲದ ಆಡಳಿತನೂ ಮಾಡ್ತಾರೆ. ಅಷ್ಟಕ್ಕೂ ಮದ್ವೆ ಅಂದ್ರೆ ಏನ್ ಅನ್ಕೊಂಡಿದ್ಯಾ ನೀನು? ಮದ್ವೆ ಅನ್ನೋದು ಗಂಡು ಹೆಣ್ಣಿಗೆ ಮಾತ್ರ ಸಂಬಂಧಪಟ್ಟಿಲ್ಲ, ಅದು ಎರಡು ಕುಟುಂಬಗಳ ಬಾಂಧವ್ಯ ಕಷ್ಟ ಸುಖಗಳಿಗೆ ಸಂಬಂಧಪಟ್ಟಿದೆ. ನನ್ನ ನಿನ್ನ ಮದ್ವೆಯಿಂದ ಸಂಬಂಧಗಳು ಬೆಳಿಬೇಕೇ ಹೊರತು ನಾಶವಾಗಬಾರ್ದು. ಸರಿ ಸರಿ, ನೀನು ಉದ್ದುದ್ದ ಭಾಷಣ ಹೇಳಕ್ ನನಗೆ ಟೈಮ್ ಇಲ್ಲ. ನೀನು ಯಾವುದೋ ಕಾಲದಲ್ಲಿದ್ಯಾ, ಈಗೇನಿದ್ರು ಪಟಾಪಟ ಅಂತ ಕೆಲಸ ಮುಗಿಬೇಕು. ಅದು ಸಾಧ್ಯ ಇಲ್ಲ. ಮೊದಲು ನಮ್ಮ ಅಕ್ಕ ಮಂದಾರ ಮದ್ವೆ ಆಗಬೇಕು, ಆಮೇಲೆ ಗಗನ್ ಮದ್ವೆ ಆಗಬೇಕು, ಪಲ್ಲವಿ ಮದ್ವೆ ಆಗಬೇಕು, ಆಮೇಲೆ ನಮ್ಮ ಮದ್ವೆ. ಅಷ್ಟೊತ್ತಿಗೆ ನೀನು ನಮ್ಮ ಚಿಕ್ಕಮ್ಮ ಆಗಿರ್ತೀಯ, ನಮ್ಮಪ್ಪ ಸುಮ್ಮನೆ ಇರ್ತಾನಾ? ಮಂದಾರನ ಮದುವೆ ಮಾಡ್ಕೊಳ್ಳೋದಕ್ಕೆ ಏನು ಬೇಕಾದರೂ ಐಡಿಯಾ ಆಗ್ತಾನೆ. ಅದನ್ನು ನಾವು ತಪ್ಪಿಸ್ಬೇಕು. ಹೇಗೆ ತಪ್ಪಿಸೋದು? ಹೇಗೆ ಅಂದರೆ ನಿಮ್ಮಪ್ಪಂಗೆ ವಿವೇಕ ಇಲ್ಲ ಅಂದರೆ ನಮ್ಮಕ್ಕ ಮಂದಾರಾಗೂ ವಿವೇಕ ಇಲ್ವಾ? ಅವಳಿಗೆ ಏನೇ ತಿಪ್ಪರ್ಲಾಗ ಹಾಕಿದ್ರು ಈ ಮದುವೆಗೆ ಒಪ್ಪೋದಿಲ್ಲ. ಒಪ್ಪಬಾರ್ದು, ಅದಕ್ಕೆ ಏನು ಬೇಕಾದರೂ ಪ್ಲಾನ್ ಮಾಡಬೇಕು. ಹಾಂ, ಈಗ ಬಾ ದಾರಿಗೆ, ಇದು ಇದು ಸರಿಯಾದ ಮಾತು. ಪ್ಲಾನ್ ಮಾಡು, ನಾನು ಕೂತ್ಕೊಂಡು ಚೆನ್ನಾಗಿ ಯೋಚನೆ ಮಾಡ್ತೀನಿ, ನಿಮ್ಮಪ್ಪಂಗೆ ಬುದ್ಧಿ ಕಲಿಸ್ಬೇಕು. ಈಗ ನಮ್ಮಪ್ಪನ ಕಂಡ್ರೆ ನನಗೆ ಅಸಹ್ಯ ಅನ್ಸುತ್ತೆ, ನಾನೇನು ಮಾಡೋಕ್ಕೂ ಏಸನಲ್ಲ. ನೋಡು, ಮತ್ತೆ ನೀನು ಎಡವ್ತಾ ಇದೆಯಾ? ಅವ್ರು ಎಷ್ಟೇ ಆದರೂ ನಿಮ್ಮಪ್ಪ, ಮುಂದೆ ನಮ್ಮ ಮಾವ ಆಗೋರು. ಮೋಹಕ್ಕೆ ಬಿದ್ದು ತಪ್ಪದಾರಿಲಿ ನಡೀತಾ ಇದ್ದಾರೆ, ಅದನ್ನು ನಾವು ತಪ್ಪಿಸ್ಬೇಕು. ಅದನ್ನು ಬಿಟ್ಟು ಅವ್ರಿಗೆ ಅವಮಾನ ಮಾಡೋದೇ ನಮ್ಮ ಉದ್ದೇಶ ಅಲ್ಲ. ಮೊದಲು ಅದನ್ನು ತಿಳ್ಕೊ. ನೀನು ನನ್ನ ತಲೆ ಕೆಡಿಸ್ತಾ ಇದೆಯಾ? ಅಲ್ಲ, ನೀನು ಇಷ್ಟೆಲ್ಲ ಯೋಚನೆ ಮಾಡ್ತಾ ಇದೆಯಾ? ಏನೇ ಪಲ್ಲವಿ, ಏನೋ ಮಾತಾಡಬೇಕು ಅಂತ ಕರ್ಕೊಂಬಂದಲ್ಲ, ಏನು ವಿಷಯ ಹೇಳು. ಹೌದು ಕಣೆ, ಆದರೆ ಇದು ಸೂಕ್ಷ್ಮವಾದ ವಿಚಾರ, ಹೇಳಬೇಕೋ ಬೇಡವೋ ಒಂದು ಗೊತ್ತಾಗ್ತಾ ಇಲ್ಲ. ಅಲ್ವೇ ಪಲ್ಲವಿ, ಯಾರೋ ಹೊಸಬ್ರ ಹತ್ರ ಮಾತಾಡುವಾಗ ಒದ್ದಾಡ್ತೀವಲ್ಲ, ಆ ರೀತಿ ಒದ್ದಾಡ್ತಾ ಇದೆಯಲ್ಲೇ, ನೇರವಾಗಿ ಏನು ವಿಷಯ ಅಂತ ಹೇಳು. ಅಷ್ಟಕ್ಕೂ ನಾನೇನು ಬೇರೆ ಅವಳಾ? ಹಾಗಲ್ಲ ಕಣೆ, ನೀ ನನಗಿಂತ ಚಿಕ್ಕವಳು ಆದರೆ ಬುದ್ಧಿವಂತೆ. ನಾನೇನು ಬುದ್ಧಿ ಹೇಳಬೇಕೋ ಬೇಡು ಅಂತ ಗೊತ್ತಾಗ್ತಾ ಇಲ್ಲ. ಓ, ಇದು ಬುದ್ಧಿ ಹೇಳೋ ವಿಚಾರನ? ನೀನು ಹೇಳಲೇಬೇಕು, ನೀನು ನನಗಿಂತ ದೊಡ್ಡೋಳು, ನಿನ್ಗೆ ಆ ಅಧಿಕಾರ ಇದ್ದೇ ಇದೆ ಅಲ್ವಾ? ಸರಿ, ಹಾಗಾದರೆ ನೇರವಾಗಿ ವಿಷಯಕ್ಕೆ ಬರ್ತೀನಿ. ಅಲ್ಲ ಕಣೆ, ಆ ಧರ್ಮಪಾಲನ ಮಗ ಸತ್ಯಪಾಲ ನಿನ್ಗೆ ಯಾಕೆ ಫೋನ್ ಮಾಡಬೇಕು? ಹಿಂದೆ ನಡೆದಿರೋದೆಲ್ಲ ನನಗೆ ಚೆನ್ನಾಗಿ ಗೊತ್ತಿದೆ. ಅವನು ಕಾಲೇಜಲ್ಲಿ ನನಗೆ ಅಡ್ಡ ಹಾಕಿದ್ದ, ಮಂದಾರ ಅವನ ಕೆನ್ನೆಗೂ ಬಾರಿಸಿದ್ಲು, ಅದೊಂದು ದೊಡ್ಡ ರಂಪಾನೇ ಆಗಿತ್ತು. ಅಂಥವ್ರ ಹತ್ರ ನಿಂದೇನೆ ಮಾತು, ಫೋನ್ ಮಾಡಿದ್ನಲ್ಲ, ಚೆನ್ನಾಗಿ ಬೈದಿಡ್ಬೇಕು ತಾನೇ. ನಾನು ಹಾಗೆ ಮಾಡಲಿಲ್ಲ, ಫೋನಲ್ಲಿ ಅವನ ಹತ್ರ ಸಮಾಧಾನವಾಗಿ ಮಾತಾಡಿದೆ. ಅದೇ ನಿನ್ನ ಅನುಮಾನಕ್ಕೆ ಕಾರಣ ಅಲ್ವಾ? ಅನುಮಾನ ಅಂತ ಅಲ್ವೇ, ದುಷ್ಟನ ಕಂಡ್ರೆ ದೂರ ಇರಬೇಕು ಅಂತ ಗಾದೆನೇ ಇದೆಯಲ್ಲೇ. ಹೌದು, ದುಷ್ಟರಿಂದ ನಾವು ದೂರ ಇದ್ರು ಅವ್ರು ನಮ್ಮ ಹಿಂದೆ ಬೀಳೋದನ್ನ ಬಿಡೋದಿಲ್ಲ. ನಾವು ಅವ್ರನ್ನ ಸರಿಯಾದ ದಾರಿಗೆ ತರಬೇಕಾದ್ರೆ ನಾವು ಬೇರೆ ದಾರಿನೇ ಹಿಡಿಬೇಕಾಗತ್ತೆ. ಏನು ಅದು, ಯಾವುದೇ ಆ ದಾರಿ? ಏನೀಗ ನಿನಗೆ ಹೇಳಲೇಬೇಕಾ? ನಾನು ನಿನ್ಗೆ ಒತ್ತಾಯ ಮಾಡ್ತಾ ಇಲ್ಲ ಕಣೆ, ಆದರೆ ಎಚ್ಚರಿಸಬೇಕಾಗಿದ್ದು ನನ್ನ ಕರ್ತವ್ಯ. ಸರಿ, ಹಾಗಾದರೆ ನಿನ್ನ ಎಚ್ಚರಿಕೆ ನನ್ನ ಪಾಲಿಗೆ ಶ್ರೀರಕ್ಷೆ ಆಗಿರುತ್ತೆ. ಆ ಪಲ್ಲವಿ, ಆದರೆ ಒಂದು ಮಾತು, ಈ ದಾಕ್ಷಾಯಿಣಿ ಯಾವತ್ತೂ ಸದಾನಂದನ ಮಗಳು ಅನ್ನೋದನ್ನ ಮರೆಯೋದಿಲ್ಲ. ನನ್ನಿಂದ ನಮ್ಮ ಮನೆಯವ್ರಿಗೆ ಯಾವುದೇ ರೀತಿ ಅವಮಾನ ಆಗೋದಿಲ್ಲ. ಅವ್ರಿಗೆ ಬೇಜಾರಾಗೋ ರೀತಿಯಲ್ಲಿ ನಾನು ನಡ್ಕೊಳ್ಳೋದಿಲ್ಲ ಕಣೆ. ಸರಿ, ಹಾಗಾದರೆ ಈ ವಿಷಯದ ಬಗ್ಗೆ ನಾನು ಇನ್ನೇನು ಮಾತಾಡಲ್ಲ. ಸರಿ, ಇದ್ರ ಬಗ್ಗೆ ಹೇಳೋ ಕಾಲ ಬಂದಾಗ ವಿಷಯ ನಿನಗೆ ಹೇಳೇ ನಾನು ಮುಂದುವರಿತೀನಿ. ನನ್ನ ಬಗ್ಗೆ ಇಷ್ಟೊಂದು ಕಾಳಜಿ ತೋರಿಸಿದ್ದಕ್ಕೆ ನಿನಗೆ ತುಂಬ ಥ್ಯಾಂಕ್ಸ್ ಕಣೆ. ನಮ್ಮ ನಮ್ಮಲ್ಲೇ ಥ್ಯಾಂಕ್ಸ್ ಯಾಕೆ, ನನ್ನ ಮನಸ್ಸಿಗೆ ಯಾಕೋ ಆತಂಕ ಆಯಿತು, ಅದಕ್ಕೋಸ್ಕರ ಕೇಳಿದೆ ಅಷ್ಟೆ. ನೀನು ಇದ್ರ ಬಗ್ಗೆ ಯೋಚನೆ ಮಾಡಬೇಡ, ನಾನು ಯಾವುದೇ ಅಚಾತುರಿ ಆಗೋದಕ್ಕೆ
ಬಿಡೋದಿಲ್ಲ. ನೋಡ್ ಪಲ್ಲವಿ, ಈ ವಿಷಯ ನಮ್ಮಿಬ್ಬರಲ್ಲೇ ಇರಲಿ, ಮನೆಯವ್ರಿಗೆ ಯಾರಿಗೂ ಗೊತ್ತಾಗೋದು ಬೇಡ. ಗೊತ್ತಾಯ್ತಾ? ಹ್ಞೂ ಸರಿ, ಅಮ್ಮ ಕಾಯ್ತಾ ಇರ್ತಾಳೆ, ಬಾ ಹೋಗೋಣ. ಏನೇ ಮಂದಾರ, ಒಳ್ಳೆ ಗ್ರ್ಯಾಂಡ್ ಸೀರೆ ಉಟ್ಕೊ ಅಂದ್ರೆ ಎಂತ ಸೀರೆ ನಾವು ಉಟ್ಕೊಳ್ಳೋದು? ಏನು ಬೇಡ ಮಂದಾರ, ನೀನ್ ಇದೇ ಸೀರೆಲ್ಲೇ ತುಂಬಾ ಲಕ್ಷಣವಾಗಿ ಕಾಣ್ತಿದ್ಯಾ. ಹೌದಮ್ಮ ಹೌದು, ತುಂಬಾ ಲಕ್ಷಣವಾಗಿ ಕಾಣ್ತಿದ್ಯಾ. ನಾಳೆ ನಿನ್ ಗಂಡು ನೋಡಕ್ ಬಂದಾಗ ಅಜ್ಜಿ ಕಾಲ ಟ್ರಂಕ್ ಅಲ್ಲಿ ನಿನ್ಗೋಸ್ಕರ ಅಂತ ಬಣ್ಣ ಮಾಸಗ್ರೆ ಸೀರೆ ತೆಗ್ದಿದ್ದೀನಿ, ನಿಂಗೆ ಕೊಡ್ತೀನಿ. ಉಟ್ಕೊಂಡು ಗಂಡ್ ಮುಂದೆ ಬಂದು ನಿಂತ್ಕೊಂಡು ಬಯಾರ ಮಾಡು. ನಿನ್ ರೂಪ ನೋಡಿ ಗಂಡು ಸಂತೋಷ ಪಟ್ಟು ಮೂರ್ಛೆ ಬಿದ್ದೋಗ್ತಾನೆ, ಗೊತ್ತಾ? ಏ ಹೋಗೆ, ಹಾಗೆಲ್ಲ ಏನೂ ಇಲ್ಲ, ಅವನು ತುಂಬಾ ಖುಷಿ ಪಡ್ತಾನೆ. ಖುಷಿ ಪಡ್ತಾನ? ಯಾಕೆ? ಯಾಕೆ ಅಂದ್ರೆ ಈಗಿನ ಕಾಲದಲ್ಲೂ ಹಳೆ ಸೀರೆಯಿಂದ ತೃಪ್ತಿ ಪಡುವಂತಹ ಹೆಣ್ಣು ಇದಳಲ್ಲ ಅಂತ ತುಂಬಾನೇ ಖುಷಿ ಪಡ್ತಾನೆ. ಅವ್ಳು ಏನು ಡಿಮ್ಯಾಂಡ್ ಮಾಡಲ್ಲ, ಏನೇ ತಂದ್ಕೊಟ್ರು ಪ್ರೀತಿಯಿಂದ ರಿಸೀವ್ ಮಾಡ್ತಾಳೆ ಅಂತ ಇನ್ನೂ ಖುಷಿ ಪಡ್ತಾನೆ ನೋಡು. ಆಗ ಅವ್ನು ಏನ್ ತಿಳ್ಕೊತಾನೆ ಗೊತ್ತಾ? ಸಿಂಪಲ್ ಲಿವಿಂಗ್, ಹೈ ಥಿಂಕಿಂಗ್ ಅನ್ಕೋತಾನಷ್ಟೇ. ಹೌದೌದು, ಹಾಗ ಅನ್ಕೊಂಡೆ ಏನಾದ್ರೂ ಅವ್ನು ನಿನ್ನ ಕಟ್ಕೊಂಡ್ರೆ ನಿಜವಾಗ್ಲೂ ಪುರಿ ಹಳ್ಳಕ್ ಬಿದ್ದಾಗೇನೆ. ಯಾಕೆ? ಯಾಕೆ ಅಂದ್ರೆ ಇವಳು ಸೀರೆಗೆಲ್ಲ ಡಿಮ್ಯಾಂಡ್ ಮಾಡಲ್ವಲ್ಲ. ಮತ್ತೆ ಗೋಲ್ಡ್, ಪ್ಲಾಟಿನಮ್, ಡೈಮಂಡ್ ಇಷ್ಟೇ ಇವಳು ಡಿಮ್ಯಾಂಡ್. ಇದೇನ್ರಿ ಹೀಗ್ ಕಿರ್ಚಾಡ್ತಾ ಇದೀರಿ? ನೀವ್ ಹೀಗ್ ಗಲಾಟೆ ಮಾಡ್ತಾ ಇದ್ರೆ ಬಂದವರು ಇದೇನಪ್ಪ ಈ ಮನೆ ಹುಡುಗಿರ್ ಹೀಗೆ ಅಂದ್ಕೊಳ್ಳಲ್ವಾ? ಪಲ್ಲವಿ, ನಿನ್ನೆ ಫ್ಲವರ್ ವಾಸ್ ತಂದಿದೆ ಅಲ್ಲ, ಅದರಲ್ಲಿ ಹೊಸದಾಗಿ ತಂದಿರೋ ಪ್ಲಾಸ್ಟಿಕ್ ಹೂ ಇದೆ ನೋಡು, ಅದನ್ನ ಜೋಡಿಸಿಡು ಹೋಗು. ದಾಕ್ಷಾಯಿಣಿ, ಅಡುಗೆ ಮನೆಯಲ್ಲಿ ನಿಮ್ಮ ಅತ್ತೆ ಒಬ್ಬಳೇ ಕೆಲಸ ಮಾಡ್ತಾ ಇದ್ದಾಳೆ, ಹೋಗಿ ಹೆಲ್ಪ್ ಮಾಡಬಾರ್ದ? ಅಮ್ಮ ನಾನೇ ಸಹಾಯ ಮಾಡಲಿ? ಅಮ್ಮ ತಾಯಿ ಬಂದವರೆದ್ರು ಜಾಸ್ತಿ ಮಾತಾಡದೆ ಗಂಭೀರವಾಗಿದ್ರೆ ನೀನು ಅಷ್ಟೇ ಸಾಕು. ಇವರೆಲ್ಲಿ ಹೋದ್ರು ರೇ? ಅಂಕಲ್ ಬಂದ್ರು. ನಮಸ್ಕಾರ, ಬನ್ನಿ ಬನ್ನಿ ಒಳಗೆ ಬನ್ನಿ ಬನ್ನಿ. ಬನ್ನಿ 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 ಕೂತ್ಕೊಳ್ಳಿ ಬನ್ನಿ ಕೂತ್ಕೊಳ್ಳಿ. ಇವಳು ನನ್ನ ಹೆಂಡತಿ ರಾಜೇಶ್ವರಿ ಅಂತ. ನಮಸ್ಕಾರ. ಅವಳು ನನ್ನ ತಂಗಿ ಕಾಮಾಕ್ಷಿ. ಇವಳು ನನ್ನ ಕಿರಿ ಮಗಳು. ಅಪ್ಪ ನಾನು ಮುಂದಿಂದ ಹೇಳ್ತೀನಿ. ಆಯ್ತಮ್ಮ ಹೇಳು. ನಮಸ್ಕಾರ, ನನ್ನ ಹೆಸರು ನಿವೇದಿತಾ ಅಂತ. ನೀವೀಗ ನೋಡಕ್ ಬಂದ್ರೆ ನಮ್ಮ ಅಕ್ಕ ಮಂದಾರ, ಅವಳೇ ನಮ್ಮನೆ ಹಿರಿ ಮಗಳು ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ಅವಳಿಗಿಂತ ದೊಡ್ಡ ನಮ್ಮ ಅಣ್ಣ ಗಗನ್ ಇದ್ದಾನೆ, ಅವನು ಆಫೀಸ್ಗೆ ಹೋಗಿದ್ದಾನೆ ಯಾಕಂದ್ರೆ ರಜಾ ಸಿಗ್ಲಿಲ್ಲ. ಇವಳು ಯಾವಾಗ್ಲೂ ಹೀಗಿದೆ, ಚಟ್ಪಟ ಅಂತ ಏನಾದ್ರೂ ಮಾತಾಡ್ತಾನೆ ಇರ್ತಾಳೆ. ನಮ್ಮನೆ ಹೋಮ್ ಮಿನಿಸ್ಟ್ರು, ಫೈನಾನ್ಸ್ ಮಿನಿಸ್ಟ್ರು ಎಲ್ಲ ಇವಳೆ. ಮುದ್ದಿನ ಮಗಳು. ಇವಳಲ್ಲ ಹುಡುಗ. ಯಾರೇ ಹುಡುಗ? ಯಾರೇ? ಕ್ಷಮಿಸಿ, ನಾನು ದತ್ತಾತ್ರೇಯ ಅಂತ. ಇವಳು ಲೀಲಾವತಿ, ಅವನು ನನ್ನ ಮಗ ರಾಧಾಕೃಷ್ಣ, ಅವನ ಸ್ನೇಹಿತ ಶಿವಶಂಕರ ಅಂತ. ನಿವೇದಿತ, ಜ್ಯೂಸು ಬಿಸ್ಕೆಟು ರೆಡಿ ಮಾಡಿ ಹೋಗಮ್ಮ. ಅದು ನನ್ನ ಡಿಪಾರ್ಟ್ಮೆಂಟ್ ಅಲ್ಲ, ಈ ಮೇಡಮ್ದು. ಸಾಕು, ಸುಮ್ಮನೆ ಇರೆ, ಬನ್ನಿ ಒಳಗಡೆ ಹೋಗೋಣ. ಬನ್ನಿ.
ನಮ್ಮ ಅಕ್ಕ ಮಂದಾರ ಕಾಲೇಜ್ ಲೆಕ್ಚರರ್. ನಮಗೂ ಒಂದೊಂದ್ಸರಿ ಲೆಕ್ಚರ್ ಕೊಡ್ತಾಳೆ. ಇವಳು ಯಾವಾಗಲೂ ಹೀಗೇನೆ ಮಾತಾಡೋದು. ನಮ್ಮ ಮನೆಯವರಿಗೆಲ್ಲ ಇವಳೇ ಮುದ್ದು, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಮಾತಾಡ್ತಾಳೆ. ಮಂದಾರ, ಇವನು ನಮ್ಗಿರೋನು ಒಬ್ಬನೇ ಮಗ, ನಮಗೆ ಹೆಣ್ಮಕ್ಳಿಲ್ಲ. ನಮ್ಮ ಮನೆಗೆ ಸೊಸೆಯಾಗಿ ಬರೋಳು ನಮ್ಮ ಮಗಳಾಗಿರಬೇಕು ಅನ್ನೋದೇ ನಮ್ಮ ಆಸೆ. ದೇವ್ರು ನಮಗೆ ಯಾವುದಕ್ಕೂ ಕಡಿಮೆ ಮಾಡಿಲ್ಲ. ನಮ್ಮ ಯಜಮಾನರು ದುಡಿಯೋ ವಯಸ್ಸಿನಲ್ಲಿ ಚೆನ್ನಾಗಿ ಸಂಪಾದನೆ ಮಾಡಿಟ್ಟಿದ್ದಾರೆ. ಆಗಿನ ಕಾಲದಲ್ಲಿ ರಿಯಲ್ ಎಸ್ಟೇಟ್ನಲ್ಲಿ ಈಗಿನ ಥರ ಮೋಸ ದುಂಡಾವರ್ತಿ ಇರಲಿಲ್ಲಮ್ಮ. ಮಾರುವವರಿಗೆ ಕೊಳ್ಳುವವರಿಗೆ ಅನ್ಯಾಯ ಆಗದ ಹಾಗೆ ವ್ಯವಹಾರ ಕುದುರಿಸ್ತಿದ್ದೆ. ಹಾಗಂತ ಜನ ನನ್ನ ಹತ್ರನೇ ಬರ್ತಿದ್ರು. ಹಾಗೆಂತ ನಾನು ಅವ್ರಿಗೆ ಇಷ್ಟೇ ಕೊಡಿ ಅಂತ ಕಂಡೀಷನ್ ಮಾಡ್ತಿರ್ಲಿಲ್ಲ. ಆದರೂ ಅವರು ಕೈ ತುಂಬಾನೇ ಕೊಟ್ಟು ಹೋಗೋರು. ಸಾಕು ಸುಮ್ಮನಿರಿ, ನಿಮ್ಮನ್ನ ಮಾತಾಡಕ್ಕೆ ಬಿಟ್ರೆ ಹಿಂದಿನ ಕಥೆನೆಲ್ಲ ಮಾತಾಡ್ತೀರಾ. ಈಗ ನಾವು ಬಂದಿರೋದು ಯಾಕೆ ಅದ್ರ ಬಗ್ಗೆ ಮಾತಾಡಿ. ಹಲೋ ಮಿಸ್ಟರ್, ಮಂದಾರ ನೋಡಿಕೊಂಡು ಜ್ಯೂಸ್ ಕುಡಿಯೋದು ಮರಿಬೇಡಿ. ತಗೊಳ್ಳಿ ತಗೊಳ್ಳಿ. ನೀವು ನಮ್ಮ ಮನೆವರೆಗೂ ಬಂದಿದ್ದು ನಮ್ಗೆ ತುಂಬ ಸಂತೋಷ ಆಯ್ತು. ಛೇ, ಅಷ್ಟು ದೊಡ್ಡ ಮಾತು ಬೇಡ. ನಿಮ್ಮಂಥ ಸಜ್ಜನರ ದರ್ಶನ ಆಗಿದ್ದು ನನ್ನ ಸೌಭಾಗ್ಯ. ಏನಾದರೂ ಕೇಳೋದಿದೆಯೇನೆ? ಕೇಳೋಕೇನಿದೆ, ನಾವು ಕನ್ಯಾನ ನೋಡಿದ್ದೀವಿ, ಅವರು ನಮ್ಮ ರಾಧಾಕೃಷ್ಣನ್ ನೋಡಿದ್ದಾರೆ, ಅವರು ಎಲ್ಲ ಮಾತಾಡ್ಕೊಳ್ಳಿ, ನಾವು ಮೂರು ಜನ ಮನೆಗೆ ಹೋಗಿ ಮಾತಾಡಿಕೊಂಡು ನಮ್ಮ ಅಭಿಪ್ರಾಯ ತಿಳಿಸ್ತೀವಿ. ಏನು ಹೇಳ್ತೀರಾ? ಪರವಾಗಿಲ್ಲ, ದೈವೆಚ್ಚ ಹೇಗಿದೆಯೋ ಹಾಗೇ ಆಗಲಿ. ನಾನೇ ಒಂದು ಎರಡು ದಿವಸ ಬಿಟ್ಟು ನಿಮ್ಗೆ ಫೋನ್ ಮಾಡ್ತೀನಿ. ಆಯ್ತು, ಹಾಗಾದ್ರೆ ನಾವೇನು ಬರ್ತೇವೆ. ಆಯ್ತು ಆಯ್ತು. ಇದೇನು ಇಷ್ಟೊತ್ತಿಗೆ ಮಲಗ್ಬಿಟ್ಟಿದ್ದಾರಾ? ಓಹೋ, ಇದು ಒಂದು ವರ್ಷೆ ಅಂತ ಕಾಣುತ್ತೆ. ನಾನು ಅಣ್ಣನ ಮನೆಗೆ ಹೋಗೋದು ಇವ್ರಿಗೆ ಇಷ್ಟ ಇರಲಿಲ್ವಲ್ಲ, ಅದಕ್ಕೆ ಬಾಗಿಲು ತೆಗಿತಿಲ್ಲ. ಮನೇಲಿ ಇದ್ದಾಗಿಲ್ಲ. ಈ ಹಾಲ್ ಡೋರ್ ಲಾಕು, ಒಳಗಡೆ ಜನ ಇರೋದು ಗೊತ್ತಾಗಲ್ಲ, ಬಾಗಿಲು ಹಾಕ್ಕೊಂಡು ಹೋಗಿರೋದು ಗೊತ್ತಾಗಲ್ಲ. ನನ್ನ ಹತ್ರ ಇಟ್ಕೊಂಡಿದ್ದ ಬಿಗಿದ ಕೈನ ಎತ್ತಿಟ್ಕೊಂಡ್ಬಿಟ್ಟಿದ್ದಾರೆ. ಏನು ಮಾಡಲಿ ಈಗ? ನಿಂತ್ಕೊಂಡೆ ಕಿವಿ ಕೇಳಿಸ್ತಾ ಇಲ್ವಾ? ಕೇಳಿಸ್ತಾ ಇದೆ, ಹೇಳಿ. ಆ ಮನೆಗೆ ಹೋಗಿದ್ಯಾ? ಸದಾನಂದನ್ ಮನೆಗೆ ಹೋಗಿದ್ಯಾ ಅಂತ ಕೇಳ್ತಾ ಇರೋದು? ಹೌದು, ಹೋಗಿದ್ದೆ ನಮ್ಮ ಅಣ್ಣನ ಮನೆಗೆ. ಅಲ್ಲ ರೀ, ಸದಾನಂದ ಅಂತ ಏಕ ವಚನದಲ್ಲಿ ಕೇಳ್ತಾ ಇದ್ದೀರಲ್ಲ, ಅಷ್ಟು ದುರಹಂಕಾರನ ನಿಮ್ಗೆ?
ಯಾಕೆ ನಿಮ್ಮ ಅಣ್ಣನ ಮನೆಗೆ ಹೋಗಿದ್ಯಾ ಅಂತ ಕೇಳೋ ಸೌಜನ್ಯನೂ ಇಲ್ವಾ ನಿಮ್ಗೆ? ಯಾವ ಸೀಮೆ ಅಣ್ಣನೇ ಅವನು? ಅಂತ ಒಬ್ಬ ಅಣ್ಣ ನಿನ್ನ ಪಾಲಗಿದ್ದ ಅನ್ನೋದನ್ನ ನೀನು ಮರೆತು ಬಿಡಬೇಕು ಅಂತ ನಾನು ಹೇಳಿರ್ಲಿಲ್ಲ, ಹೇಳಿರ್ಲಿಲ್ವಾ? ಅವರೆಲ್ಲಿ ಮರೀತಾರೆ? ಬೇಕಾದ್ರೆ ಗಂಡನ್ ಮರೀತಾರೆ, ಮಕ್ಕಳನ್ನು ಮರೀತಾರೆ, ಅವ್ರ ಅಣ್ಣನ ಎಲ್ಲಿ ಮರೀತಾರೆ? ಇಷ್ಟು ದಿನ ನಡೆಸ್ಕೊಂಡು ಏನು ನನಗೆ ನಿನಗೆ ಹೇಳೋ ತಾಳ್ಮೆ ಇಲ್ಲ? ತಾಳ್ಮೆ ಕಳ್ಕೊಂಡ್ಬಿಟ್ಟೆ. ನಿನಗೆ ಎಷ್ಟು ಸಲ ಹೇಳಿದ್ದೀನಿ ಆ ಮನೆ ನೀನು ಹೋಗಿ ಕುಡ್ದು ಅಂತ? ಅದಕ್ಕೆ ನಾನು ಉತ್ತರ ಕೊಟ್ಟಿದ್ದೀನಲ್ಲ. ನನ್ನ ಮಾತು ಅಂದ್ರೆ ನಿನ್ನ ಕಾಲ ಕಸಕ್ಕಿಂತ ಕಡೆ ಅಲ್ಲ. ನನ್ನ ಮಾತಕ್ಕೆ ಬೆಲೆ ಕೊಟ್ರೆ ಅಲ್ವಾ ನಾನು ನಿಮ್ಮ ಮಾತಕ್ಕೆ ಬೆಲೆ ಕೊಡೋದು? ನಾನು ನಿನ್ನ ಗಂಡ, ನೀನು ನನ್ನನ್ನು ಮದುವೆ ಮಾಡ್ಕೊಂಡು ಈ ಮನೆಗೆ ಬಂದ್ಮೇಲೆ ಮುಗಿದೋಯ್ತು. ಆ ಮನೆ ಸಂಬಂಧ ನಿನ್ನ ಬಾಲಕ್ಕೆ ಸತ್ತೋಯ್ತು. ನೀವು ಹಾಗನ್ಕೊಂಡ್ರೆ ನಾನೇನು ಮಾಡೋಕ್ಕಾಗೋದಿಲ್ಲ. ಹೆಣ್ಣು ಅಂದಮೇಲೆ ತವ್ರ ಮನೆಗೆ ಹೋಗ್ತಾ ಇರಬೇಕಾಗತ್ತೆ, ಬರ್ತಿರ್ಬೇಕಾಗತ್ತೆ. ನಿಮ್ಗೂ ಒಬ್ಬ ಮಗಳಿದ್ದಾಳಲ್ಲ, ಮದುವೆ ಆದ್ಮೇಲೆ ತವ್ರ ಮನೆಗೆ ಬರೋದನ್ನೇ ನಿಲ್ಲಿಸ್ಬಿಟ್ರೆ ಆಗ ಏನಾಗತ್ತೆ ಅನ್ನೋದನ್ನ ಊಹಿಸ್ಕೊಳ್ಳಿ. ಮಮ್ಮಿ, ನಿಮ್ಮ ಹಾಗೆ ಗಂಡಂಗೆ ಅವಮಾನ ಮಾಡಿ ತವ್ರ ಮನೆ ಸೇರ್ಕೊಳ್ಳೋ ಹುಡುಗಿ ನಾನಲ್ಲ, ತಿಳ್ಕೊಳ್ಳಿ. ಕಾಮಾಕ್ಷಿ, ನಿಂದು ತುಂಬಾ ಅತಿ ಆಗ್ತಾ ಇದೆ. ನಿನಗೆ ಇವತ್ತೇ ಹೇಳ್ತಾ ಇದ್ದೀನಿ, ಕೊನೆ ಸರ್ತಿ, ಇನ್ನು ಯಾವತ್ತೂ ಸದಾನಂದನ್ ಸಂಸಾರದ ಜೊತೆಗೆ ನೀನು ಯಾವುದೇ ತರವಾದ ಸಂಬಂಧವನ್ನ ಇಟ್ಕೋ ಕೂಡ್ದು. ಏನು ಬೆದರಿಕೆ ಹಾಕ್ತಿದ್ದೀರಾ? ಬೆದರಿಕೆ ಅಲ್ಲ, ನಿನಗೆ ನಾನು ಕೊಡ್ತಾ ಇರೋ ಕೊನೆಯ ಎಚ್ಚರಿಕೆ. ಇನ್ನೊಂದು ಸರ್ತಿ ನೀನೇನಾದರೂ ನನ್ನ ಮಾತಿನ ವಿರುದ್ಧವಾಗಿ ಹೋದೆ ಅಂದರೆ ಅವತ್ತೇ ಆ ಕ್ಷಣದಲ್ಲೇ ನಿನ್ನ ಪಾಲ್ಗೆ ನಿನ್ನ ಗಂಡ ಬದುಕಿದ್ದು ಸತ್ತಾಗಿ. ನನ್ನ ಪಾಲ್ಗೆ ನೀನು ಗಂಡ ಇದ್ರು ವಿಧವೆ ಅಷ್ಟೇ. ಇದು ನನ್ನ ಮೇಲಾಣೆ, ನನ್ನ ಮೇಲಾಣೆ. ನೀನಿಷ್ಟಪಟ್ಟು ಪೂಜೆ ಮಾಡ್ತಿದ್ದೆ ನೋಡು, ಇಷ್ಟು ದೇವತೆಗಳು ಅವ್ರ ಮೇಲಾಣೆ. ಹುಷಾರು ಹುಷಾರು.